Hi dear students, welcome to another class. In this video, we will discuss about a new chapter on children written by Khalil Gibran. Before start this chapter, I will tell you one thing about the fair mark. Okay, we already completed. Naveen, you have completed Madhavi, Romeo and Juliet, and Two Deer. ಈ ಲೆಸನ್ಸ್ ಅನ್ನು ನೀವೇನು ಮಾಡಬೇಕು, ಅದರಲ್ಲಿ ಕಾಂಪ್ರಿಹೆನ್ಸ್ ಕ್ವೆಶನ್ಸ್ ಅನ್ನು ಬರಿತಾ ಬರ್ತಾವೆ. ಹ್ಯಾಗೆ ಬರೀಬೇಕು? ಫಸ್ಟ್ ಯು ರೈಟ್ ದ ಟೈಟಲ್, ದೆನ್ ಯು ರೈಟ್ ದ ಅಬೌಟ್ ದ ಆಥರ್, ಆ್ಯಂಡ್ ದೆನ್ ಗ್ಲಾಸರಿ ಸೆಕ್ಷನ್. ಏನು ಡಿಫಿಕಲ್ಟ್ ವರ್ಡ್ಸ್ ಗ್ಲಾಸರಿ ಕೊಟ್ಟಿದ್ದಾರಲ್ಲ, ಅವುಗಳನ್ನು ಬರಿತಾವೆ. ಮೊದಲಿಗೆ ಅಬೌಟ್ ದ ಆಥರ್ ಬರೀಬೇಕು, ನೆಕ್ಸ್ಟ್ ಗ್ಲಾಸರಿ ಸೆಕ್ಷನಲ್ಲಿ ಇರ್ತಕ್ಕಂಥ ವರ್ಡ್ಸ್ ಅನ್ನು ಬರೀಬೇಕು, ದೆನ್ ಯು ರೈಟ್ ದ ಕಾಂಪ್ರಿಹೆನ್ಸ್ ಕ್ವೆಶನ್ಸ್. ಅದರ ಸೆಕ್ಷನ್ಸ್ ಏನಂದ್ರೆ ಎ ಬಿ ಅದನ್ನೆಲ್ಲ ಬರೀಬೇಕು, ಜೊತೆಗೆ ಎಕ್ಸಸೈಸ್ ವರ್ಕ್ ಏನಿದೆಯಲ್ಲ ಅದೆಲ್ಲ ಕಂಪ್ಲೀಟ್ ಆಗಿ ಬರೀತಾ ಹೋಗ್ತಾರೆ. ಓಕೆ, ದೆನ್ ಕಮ್ ಟು ದ ಪಾಯಿಂಟ್. ಔನ್ ಚಿಲ್ಡ್ರನ್ ರಿಟನ್ ಬೈ ಖಲೀಲ್ ಗಿಬ್ರಾನ್. ಬಿಫೋರ್ ಗೋಯಿಂಗ್ ಟು ಸ್ಟಾರ್ಟ್ ಈ ದಿಸ್ ಪೊಯೆಟಿಕ್ ಎಸ್ಸೇ, ಕಮ್ ಟು ದ ಅಬೌಟ್ ದ ಆಥರ್ ಖಲೀಲ್ ಗಿಬ್ರಾನ್. ಹೂ ಈಸ್ ಹಿ, ಯಾರು ಇವರು, ಇವನ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು ನೋಡೋಣ. ಓಕೆ, ಲೆಟ್ಸ್ ಕಮ್ ಟು ದ ಪೇಜ್ ನಂಬರ್ 17. ಖಲೀಲ್ ಗಿಬ್ರಾನ್, ಹಿ ವಾಸ್ ಲಿವ್ಡ್ ಇನ್ 1883 ಟು 1931. He is a Lebanese American artist and poet. He is the artist and poet of the America. He belongs to the America. His poems are considered poetic essays as they do not adhere to the usual versification. His poems, ivartantaha poems enidiyalla, ivu hegire andre ivu poems anta consider madodu yake, totally they are not totally poems alle. ಪೊಯೆಟಿಕ್ ಎಸೇಸ್, ಎಸೇ ಥರ ಇವೆ ಬಟ್ ಪೊಯಮ್ ಥರ ಬರ್ತಾರೆ. ಓಕೆ, ಈ ಥರ ಇದನ್ನು ಅರ್ಥ ಮಾಡ್ಕೋಬೇಕು. ಪೊಯೆಟಿಕ್ ಎಸೇಸ್ ವರ್ಸಿಫಿಕೇಶನ್ ಅಂದರೆ ಈ ಒಂದು ಪೊಯೆಟ್ರಿಗೆ ಇರಬೇಕಾದಂಥ ಒಂದಷ್ಟು ಲಕ್ಷಣಗಳು ಇದರಲ್ಲಿಲ್ಲ, ಎಸ್ಸೇ ಥರ ಇದೆ. ಅದಕ್ಕೆ ಇದನ್ನು ಏನು ಮಾಡ್ತಾರೆ, ಪೊಯೆಟಿಕ್ ಎಸೇ ಅಂತ ಕರೀತಾರೆ ಇವರು ಬರೆದಂಥ ಪೊಯಮ್ಸನ್ನು. ದ ಪ್ರಾಫಿಟ್ ಈಸ್ ಹೀಸ್ ಬೆಸ್ಟ್ ನೋನ್ ವರ್ಕ್ ಆ್ಯಂಡ್ ಹ್ಯಾಸ್ ಬೀನ್ ಟ್ರಾನ್ಸ್ಲೇಟೆಡ್ ಇನ್ ಟು ಮೋರ್ ದೆನ್ 25 ಲ್ಯಾಂಗ್ವೇಜಸ್ ಇನ್ಕ್ಲೂಡಿಂಗ್ ಕನ್ನಡ. ಇವರು ಬರೆದಂತಹ ಏನು ದ ಪ್ರಾಫಿಟ್, ದ ಪ್ರಾಫಿಟ್ ಇದೆಯಲ್ಲ ಈ ಒಂದು ವರ್ಕ್, ಈ ಒಂದು ಕೃತಿ ಎಷ್ಟು ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆಗಿದೆ ಅಂದರೆ 25ಕ್ಕೆ ಹೆಚ್ಚು ಭಾಷೆಗಳಿಗೆ ಇದು ಟ್ರಾನ್ಸ್ಲೇಟ್ ಆಗಿದೆ. ಕನ್ನಡ ಆಲ್ಸೋ ದ ಪ್ರಾಫಿಟ್ ಅಂದರೆ ಪ್ರವಾದಿ, ಪ್ರವಾದಿ ಅಂದರೆ ಯಾರು, ಪ್ರವಚನಗಳು ಹೇಳ್ತಕ್ಕಂಥವು, ಒಳ್ಳೆಯ ಸಂದೇಶಗಳು ಹೇಳ್ತಕ್ಕಂಥವು ನಾವು ಜನಕ್ಕೆ. ಔನ್ ಚಿಲ್ಡ್ರನ್ ಈಸ್ ಅ ಸೆಲೆಕ್ಷನ್ ಫ್ರಮ್ ದ ಪ್ರಾಫಿಟ್. ದ ಆನ್ ಚಿಲ್ಡ್ರನ್ ಏನು ನಿಮ್ಗೆ ಈ ಪೊಯೆಟಿಕ್ ಎಸ್ಸೇ ಇದೆ, ಈ ಎಸ್ಸೇನ ಎಲ್ಲಿಂದ ಆಯ್ದುಕೊಳ್ಳಲಾಗಿದೆ, ದಿಸ್ ಸೆಲೆಕ್ಟ್ ಫ್ರಮ್ ದ ಪ್ರಾಫಿಟ್, ದ ಪ್ರಾಫಿಟ್ ಅಂತಕ್ಕಂಥ ಒಂದು ವರ್ಕ್ ಇಂದ ಸೆಲೆಕ್ಟ್ ಮಾಡಿಕೊಳ್ಳಲಾಗಿದೆ. ವಿಚ್ ಆಫರ್ಸ್ ಅ ಕ್ರಿಟಿಕ್ ಆಫ್ ದ ಯೂಶುವಲ್ ಎಕ್ಸ್ಪೆಕ್ಟೇಷನ್ಸ್ ಆಫ್ ಪೇರೆಂಟ್ಸ್ ಅಬೌಟ್ ದೇರ್ ಚಿಲ್ಡ್ರನ್. ಯಾವುದ್ರ ಬಗ್ಗೆ ಇದೆ ಆನ್ ಚಿಲ್ಡ್ರನ್, ಅಲ್ಲಿ ಏನು ಹೇಳ್ತಾ ಹೋಗ್ತಾರೆ ಪ್ರವಾದಿಗಳು ಅಂದರೆ, ಈಗ ಪೇರೆಂಟ್ಸು ಮಕ್ಕಳಿಂದ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಹೆಚ್ಚು ಮಾರ್ಕ್ಸ್ ಕಳಿಸ್ಬೇಕು, ಹೆಚ್ಚು ಮಾರ್ಕ್ಸ್ ಕಳಿಸ್ಬೇಕು, ಆಮೇಲೆ ಇಂಜಿನಿಯರಿಂಗ್ ಸೀಟಿಗೆ ಹಿಡಿಬೇಕು, ಈ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಇಲ್ಲ, ಇಂಜಿನಿಯರಿಂಗ್ ಇರಲಿ ಡಾಕ್ಟರ್ ಯಾವುದೋ ಒಂದು ಸೀಟಿಗೆ ಹಿಡಿಬೇಕು ಅಂತ ಅವ್ರ ಮೇಲೆ ಒತ್ತಡ ಕೊಡ್ತಾರೆ. ಅಂಥ ಅಂದರೆ ಮಕ್ಕಳ ಬಗ್ಗೆ ಹೆಚ್ಚು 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 ನಿರೀಕ್ಷೆ ಇಟ್ಕೊಳ್ತಾರೆ, ನಿರೀಕ್ಷೆ ಈಡೇರಿದಾಗ ಅವ್ರಿಗೆ ಬೇಜಾರಾಗ್ತಿರ್ತಾರೆ ತಾಯಿಗಳಿಗೆ. ನಿರೀಕ್ಷೆ ಇಟ್ಟುಕೊಳ್ಳುವಂಥ ತಂದೆಗಳನ್ನು ಟೀಕೆ ಮಾಡಿ ಇವರೊಂದಿಷ್ಟು ಮೆಸೇಜನ್ನು ಕೊಟ್ಟಿದ್ದಾರೆ, ಒಂದಿಷ್ಟು ಸಂದೇಶಗಳನ್ನು ಸಾರಿದ್ದಾರೆ. ಆ್ಯಂಡ್ ಅರ್ಜಸ್ ದೆಮ್ ಟು ಇಂಟ್ರಾಸ್ಪೆಕ್ಟ್, ಅವ್ರನ್ನ ಅಂದರೆ ಅವ್ರಿಗೆ ಇಲ್ಲೇನು ಯಾರು ಅಂಥ ಪೇರೆಂಟ್ಸ್ ಇದ್ದಾರಲ್ಲ ಅವರು ತಮ್ಮ ಮನಸ್ಸಿನಲ್ಲಿ ಏನು ಮಾಡಬೇಕು, ಆಂತರಿಕ ಅವಲೋಕನ ಮಾಡ್ಕೋಬೇಕು. ಮಕ್ಕಳಿಗೆ ಹೇಗೆ ನಾವು ಏನು ಮಾಡ್ಬೋದು, ಟಾರ್ಚರ್ ಮಾಡಬಾರ್ದು ಅನ್ನೋದನ್ನು ಅವರು ಆಂತರಿಕ ಅವಲೋಕನ ಮಾಡಬೇಕು. ಈ ಕುರಿತು ಏನಾಗಿದೆ, ಈ ಒಂದು ಪೊಯೆಟಿಕ್ ಎಸೆ ಇದೆ, ಈ ಪೊಯೆಟಿಕ್ ಎಸೆದ ಏನು ಥೀಮ್ ಏನಿದೆ ಅಂದರೆ ಈ ಕುರಿತಾಗಿದೆ. ಯಾವ ಕುರಿತಾಗಿ, ಮಕ್ಕಳಿಗೆ ಹೆಚ್ಚು ಒತ್ತಡ ಹಾಕಬಾರ್ದು, ಹೆಚ್ಚು ಒತ್ತಡ ಹಾಕ್ತಕ್ಕಂಥದ್ದು ತಾಯಿಗಳು ಏನು ಮಾಡಬೇಕು, ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಯಾಕೆ ಅವ್ರಿಗೆ ಇಷ್ಟೆಲ್ಲ ನಾವು ಹೇರಬೇಕು, ಒತ್ತಡ ಹೇರಬೇಕು, ಅವನಿಗೊಂದು ವಿಷಯದಲ್ಲಿ ಆಸಕ್ತಿ ಇರ್ತದೆ, ಬಟ್ ಪೇರೆಂಟ್ಸ್ ಏನು ಮಾಡ್ತಿರ್ತಾರೆ, ಅವನಿಗೆ ಡ್ಯಾನ್ಸಲ್ಲಿ ಆಸಕ್ತಿ ಇರ್ತದೆ, ಅವನಿಗೆ ಪೇಂಟಿಂಗಲ್ಲಿ ಆಸಕ್ತಿ ಇರ್ತದೆ, ಅವನಿಗೆ ಸ್ಪೋರ್ಟ್ಸಲ್ಲಿ ಆಸಕ್ತಿ ಇರ್ತದೆ. ಇವರು ದೀಸ್ ಆರ್ ಅನ್ಯೂಶುವಲ್ ಥಿಂಗ್ಸ್, ದೀಸ್ ಆರ್ ಯುಟಿಲೈಸ್ ಆಗ್ತಕ್ಕಂಥ ಥಿಂಗ್ಸ್ ಅಲ್ಲ, ಅದರಿಂದ ದುಡ್ಡು ಬರೋದಿಲ್ಲ. ಯು ಮಸ್ಟ್ ಬಿ ಅ ಡಾಕ್ಟರ್, ನೀ ಡಾಕ್ಟರ್ ಆಗಬೇಕು, ಡಾಕ್ಟರ್ ಅಂದರೆ ಹೆಚ್ಚು ಸಂಪಾದನೆ ಬರ್ತದೆ. ಹೀಗೆಲ್ಲ ಅವ್ರು ಏನು ಮಾಡ್ತಾರೆ, ಇದು ಇಂಥದೇ ಒಂದು ಜಾಬ್ ಆಗಬೇಕು ಅಂತ ಏನು ಮಾಡ್ತಾರೆ, ಅವ್ರಿಗೆ ಟಾರ್ಚರ್ ಮಾಡ್ತಾರೆ. ಇದ್ರ ಬಗ್ಗೆ
Okay, let's come to the page number 16 on children, written by Khalil Gibran. Pre-reading activity. What do your parents expect of you? ನಿಮ್ಮಿಂದ ನಿಮ್ಮ ತಂದೆ ತಾಯಿಗಳು ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ? ಜಸ್ಟ್ ಥಿಂಕ್ ಯುವರ್ ಸೆಲ್ಫ್. ನಿಮ್ಮಿಂದ ನಿಮ್ಮ ತಂದೆ ತಾಯಿಗಳು ಏನು ನಿರೀಕ್ಷೆ ಮಾಡ್ತಾರೆ? ಸದ್ಯದ ಕ್ಷಣದಲ್ಲಿ ನೀವು ಹೆಚ್ಚು ಅಂಕಗಳನ್ನು ಗಳಿಸಬೇಕು. ಮುಂದೆ ಆ ಅಂಕಗಳನ್ನು ಗಳಿಸಬೇಕು. ನೀಟ್, ಜಿಇಇ, ಒಂದು ಒಳ್ಳೆಯ ಒಂದು ಸೀಟ್ ಹಿಡಿಬೇಕು, ಗೌರ್ಮೆಂಟ್ ಸೀಟು, ಮೆಡಿಕಲ್ಲು, ಇಂಜಿನಿಯರಿಂಗ್ ಹಿಡಿಬೇಕು. ಈ ಥರ ಒಂದು ಎಕ್ಸ್ಪೆಕ್ಟ್ ಆಗುತ್ತೆ. ಆಮೇಲೆ ಒಳ್ಳೆಯ ಸಂಬಳ ಇರ್ತಕ್ಕಂಥ ಜಾಬ್ ನಿಮಗೆ ಸಿಗಬೇಕು. ಸಮಾಜದಲ್ಲಿ ನಿಮಗೆ ಮರ್ಯಾದೆ ಸಿಗಬೇಕು. ಸಮಾಜ ಒಳ್ಳೆ ಸೆಟ್ಲ್ ಆಗಬೇಕು ಅನ್ನೋದು ನಿಮ್ಮಿಂದ ಅವರೇನು ನಿರೀಕ್ಷೆ ಇಟ್ಕೊಳ್ತಾರೆ. ಓಕೆ, ವಾಟ್ ಡು ಯು ಎಕ್ಸ್ಪೆಕ್ಟ್ ಫ್ರಮ್ ಯುವರ್ ಪೇರೆಂಟ್ಸ್? ನೀವು ನಿಮ್ಮ ತಂದೆ ತಾಯಿಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ಅವ್ರ ಕಡೆಯಿಂದ? ಈ ಕ್ಷಣದಲ್ಲಿ ನೀವು ವಿಚಾರಿಸೋದಾದರೆ ನೀವು ಒಂದು ಒಳ್ಳೆ ಮೊಬೈಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಒಳ್ಳೆ ಬೈಕನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಪ್ಲೇಸ್ಗಳಿಗೆ ಟ್ರಾವೆಲ್ ಹೋಗಬೇಕು, ಒಂದಷ್ಟು ದುಡ್ಡು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ಅವ್ರವ್ರ ಥಾಟ್ಸ್ ಮೇಲೆ ಅವ್ರ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಹೋಗ್ತದೆ. ಓಕೆ, ಹ್ಯಾವ್ ಯು ಎವರ್ ಫೆಲ್ಟ್ ಯುವರ್ ಪೇರೆಂಟ್ಸ್ ಆರ್ ಟೂ ಪೊಸೆಸಿವ್ ಆರ್ ಡಿಮ್ಯಾಂಡಿಂಗ್ ಅಂಡ್ ವಾಯ್? ಕೆಲವೊಮ್ಮೆ ನಿಮ್ಗೆ ಅನಿಸ್ಬೋದು ನಿಮ್ಮ ಪೇರೆಂಟ್ಸು, ನಿಮ್ಮ ಪೋಷಕರು ಕೆಲವೊಮ್ಮೆ ಬಹಳ ಪೊಸೆಸಿವ್ ಆಗ್ಬೋದು, ಅಂದರೆ ಭಾಳ ಒತ್ತಡ ಹೇರ್ಬೋದು ನಿಮಗೆ. ಹಾಗೆ ಅನಿಸ್ಬೋದು, ಯಾಕೆ ಅನಿಸುತ್ತದೆ, ಅವ್ರು ಯಾಕೆ ಹಾಗೆ ಮಾಡ್ತಾರೆ ಅಂದರೆ ನೀನು ಹೀಗೆ ಇರಬೇಕು, ನೀನು ಹೀಗೆ ಮಾಡಬೇಕು, ನೀನು ಇಂಥಲ್ಲೇ ಹೋಗಬೇಕು, ಇಂಥದ್ದನ್ನು ಸ್ಟಡಿ ಮಾಡಬೇಕು, ನೀನು ಓನ್ ಇಂಟ್ರೆಸ್ಟ್ ಎಲ್ಲ ಬಿಡಬೇಕು, ನಾನು ಹೇಳಿದ್ದನ್ನು ನೀನು ಕೇಳಬೇಕು, ಹೀಗೆಲ್ಲ ಒತ್ತಡ ಹೇಳಿದಾಗ ಅದು ಯಾಕೆ ಅವ್ರು ಯಾಕೆ ಹಾಗೆ ಒತ್ತಡ ಹೇಳ್ತಾರೆ ಅನ್ನೋದು ನಿಮ್ಗೆ ಅನಿಸ್ತದ? ನಿಮಗೆ ಅದು ಫೀಲ್ ಆಗ್ತಿದೆಯಾ? ಆ್ಯಂಡ್ ಡಿಮ್ಯಾಂಡಿಂಗ್, ಅವ್ರು ಡಿಮ್ಯಾಂಡಿಂಗ್ ಮಾಡ್ತಾರೆ, ನೀನು ಎಷ್ಟೇ ಮಾರ್ಕ್ಸನ್ನು ತೆಗೆದುಕೊಂಡು ಬರಬೇಕು, ನೀನು ಇಷ್ಟು ಸಂಪಾದನೆ ಆಗ್ತಕ್ಕಂಥ ಜಾಬನ್ನು ಹಿಡಿಯಲೇಬೇಕು ಅಂತೇಳಿ ಅವರು ಫೋರ್ಸ್ ಮಾಡ್ತಿದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ? ಆ್ಯಂಡ್ ವಾಯ್ ಹಾಗೆಲ್ಲ ಯಾಕೆ ಅವರು ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನು ಇಲ್ಲಿ ನೀವು ಚಿಂತೆ ಮಾಡಬೇಕು. ಜಸ್ಟ್ ಯು ಥಿಂಕ್ ಅಬೌಟ್ ದ್ಯಾಟ್, ನೀವು ಥಿಂಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರೀ ರೀಡಿಂಗ್ ಆ್ಯಕ್ಟಿವಿಟಿ. ಈ ಪ್ರೀ ರೀಡಿಂಗ್ ಆ್ಯಕ್ಟಿವಿಟಿಯಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಏನು ಉತ್ತರ ಸಿಗ್ತಿದೆಯಲ್ಲ, ಈ ಉತ್ತರದ ಏನು ಥೀಮ್ ಇದೆಯಲ್ಲ ಅದೆಲ್ಲ ಏನಾಗ್ತದೆ ಈ ಪೊಯಮಲ್ಲಿ ಅದು ಕಾಣಿಸ್ತದೆ. ಓಕೆ, ಲೆಟ್ಸ್ ಕಮ್ ಟು ದ ಪೊಯಮ್. ಒಂದು ಸಣ್ಣ ಒಂದು ಲೈನಲ್ಲಿ ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದಾರೆ, ಏನು ಬ್ಯಾಕ್ಗ್ರೌಂಡ್ ಇದೆ? ಆ್ಯಂಡ್ ಅ ವುಮನ್ ಹೂ ಹೆಲ್ಡ್ ಅ ಬೇಬಿ ಅಗೇನ್ಸ್ಟ್ ಅವರ್ ಬಾಸ್ ಅಂಡ್ ಸೇ ಸ್ಪೀಕ್ ಟು ಅವರ್ಸ್ ಆಫ್ ಚಿಲ್ಡ್ರನ್. ಇಲ್ಲಿ ಒಬ್ಬ ಪ್ರವಾದಿ ಕೂತಿದ್ದಾನೆ, ಪ್ರವಚನ ಹೇಳ್ತಕ್ಕಂಥ ವ್ಯಕ್ತಿ ಅವನ ಮುಂದೆ ಸಾವಿರಾರು ಜನರು ಕೂತಿದ್ದಾರೆ. ಆತ ಏನು ಹೇಳ್ತಿದ್ದಾನೆ ಇಲ್ಲಿ? ಒಂದಿಷ್ಟು ಸಂದೇಶಗಳು ಹೇಳ್ತಾರೆ, ಬದುಕಿನ ಬಗ್ಗೆ, ಮಕ್ಕಳನ್ನು ಬೆಳೆಸೋದ್ರ ಬಗ್ಗೆ, ಆರೋಗ್ಯದ ಬಗ್ಗೆ, ಸಮಾಜದಲ್ಲಿ ನೆಮ್ಮದಿಯಿಂದಿರೋದ್ರ ಬಗ್ಗೆ, ಶಾಂತಿಯನ್ನು ಬೆಳೆಸೋದ್ರ ಬಗ್ಗೆ, ದೇವರನ್ನು ನೆನೆಸೋದ್ರ ಬಗ್ಗೆ, ಹೀಗೆಲ್ಲ ಅನೇಕ ವಿಷಯಗಳ ಕುರಿತು ಒಳ್ಳೆಯ ಜೀವನ ನಡೆಸೋದು ಹೇಗೆ ಅಂತ ಜೊತೆ ಏನು ಮಾಡ್ತಿದ್ದಾನೆ ಇಲ್ಲಿ ಒಂದಿಷ್ಟು ಸಂದೇಶಗಳನ್ನು ಸಾರ್ತಿದ್ದಾನೆ. ಸಂದೇಶಗಳನ್ನು ಸಾರುವಾಗ ಇಲ್ಲಿ ಇದ್ದಂಥ ಒಬ್ಬ ಹೆಣ್ಣುಮಗಳು ಒಂದು ಪ್ರಶ್ನೆ ಕೇಳ್ತಾರೆ, ಪ್ರವಾದಿಗಳೇ, ಹಿರಿಯರೇ, ಮಾರ್ಗದರ್ಶಕರೇ, ನೀವೇನು ಮಾಡಿದ್ರೆ? ಸ್ಪೀಕ್ ಟು ಅಸ್ ಆಫ್ ಚಿಲ್ಡ್ರನ್, ದಯವಿಟ್ಟು ಮಕ್ಕಳನ್ನು ಬೆಳೆಸೋದ್ರ ಬಗ್ಗೆ ಮಾತಾಡಿ, ಮಕ್ಕಳ ಬಗ್ಗೆ ಮಾತಾಡಿ ಅಂತ ಹೇಳಿ ತನ್ನ ಮಗುವನ್ನು ಎದೆಗೆ ಹಚ್ಕೋತಾಳೆ, ಅಂದರೆ ಎದೆಗೆ ಹಾಕ್ಕೋತಾಳೆ. ಆ್ಯಂಡ್ ಹೀ ಸೇ, ಯಾರು ಪ್ರವಾದಿ ಹೇಳಲಿಕ್ಕೆ ಶುರು ಮಾಡ್ತಾರೆ, ಪ್ರಾಫೆಟ್ ಹೇಳಲಿಕ್ಕೆ ಶುರು ಮಾಡ್ತಾರೆ, ಯುವರ್ ಚಿಲ್ಡ್ರನ್ ಆರ್ ನಾಟ್ ಯುವರ್ ಚಿಲ್ಡ್ರನ್, ಯುವರ್ ಚಿಲ್ಡ್ರನ್ ಆರ್ ನಾಟ್ ಯುವರ್ ಚಿಲ್ಡ್ರನ್. ಹೀಗೆ ಹೇಳಿಕ್ಕೆ ಶುರು ಮಾಡೋದು, ನಿಮ್ಮ ಮಕ್ಕಳೇನಿದಾವಲ್ಲ ಅವು ನಿಮ್ಮ ಮಕ್ಕಳಲ್ಲ. ದೇ ಆರ್, ಹೇಳ್ತಾ ಹೇಳ್ತಾ ಮುಂದೋಗ್ತಾರೆ, ದೇ ಆರ್ ದ ಸನ್ಸ್ ಆ್ಯಂಡ್ ಡಾಟರ್ಸ್ ಆಫ್ ಲೈಫ್ಸ್ ಲಾಗಿಂಗ್ ಫಾರ್ ಇಟ್ಸೆಲ್ಫ್. ದೇ ಆರ್ ದ ಸನ್ಸ್ ಆ್ಯಂಡ್ ಡಾಟರ್ಸ್ ಆಫ್, ಅವರು ನಿಮ್ಮ ಮಕ್ಕಳಲ್ಲ. ನೀವು ನನ್ನ ಮಕ್ಕಳು ನಮ್ಮ ಮಕ್ಕಳನ್ನ ಹೇಳ್ದಂಗೆ ಕೇಳ್ತಾ ಇಲ್ಲ ಅಂತ ನೀವು ಚಿಂತೆ ಮಾಡ್ತಿದ್ದೀರಲ್ಲ, ಹಾಗೆ ಚಿಂತೆ ಮಾಡಬೇಡಿ. ಯಾಕೆ ಚಿಂತೆ ಮಾಡಬೇಡಿ, ಅವರು ನಿಮ್ಮ ಮಕ್ಕಳಲ್ಲ, ಅವು ಬದುಕಿನ ಮಕ್ಕಳು, ಜೀವನದ ಮಕ್ಕಳು. ಅವು ಯಾರ ಮಕ್ಕಳು? ದಿ ಆರ್ ಸನ್ಸ್ ಆ್ಯಂಡ್ ಡಾಟರ್ಸ್, ಅವರು ಜೀವನದ ಮಕ್ಕಳು. ಏನು ಜೀವನ ಇದೆ ಇಲ್ಲ, ಈ ಜೀವನದ ಮಕ್ಕಳು ಅವರು, ನಿಮ್ಮ ಮಕ್ಕಳಲ್ಲ. ದೇ ಕೇಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು. ಅವರು ನಿಮ್ಮಿಂದ ಬಂದಿರಬಹುದು, ನಿಮ್ಮ ಮೂಲಕ ಬಂದಿರಬಹುದು ಈ ಜಗತ್ತಿಗೆ. ಈ ಜಗತ್ತಿಗೆ ತಂದೆ ತಾಯಿಗಳಂತ ನಿಮ್ಮ ಮೂಲಕ ಬಂದಿರಬಹುದು, ಆದರೆ ಅವರು ನಿಮ್ಮ ಮಕ್ಕಳಲ್ಲ, ಅವರು ನಿಮಗೆ ಸೇರಿದವರಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ದೋ ದೇ ಆರ್ ವಿತ್ ಯು, ಯಟ್ ದೇ ಬಿಲಾಂಗ್ ನಾಟ್ ಟು ಯು. ದೇ ಕೇಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು. ನಿಮ್ಮ ಮೂಲಕ ಬಂದಿದ್ದಾರೆ ಈ ಜಗತ್ತಿಗೆ ಅವರು ನಿಮಗೆ ಸೇರಿದವರಲ್ಲ. ಹೀಗೆ ಹೇಳ್ತಾ ಹೋಗ್ತಾರೆ. ಅಂದರೆ ಮಕ್ಕಳ ತಂದೆ ತಾಯಿಗಳು ಹೇಗೆ ಥಿಂಕ್ ಮಾಡ್ತಾರೆ, ಮೋಸ್ಟ್ ಆಫ್ ದ 99% ತಂದೆ ತಾಯಿಗಳು ಹೇಗೆ ಥಿಂಕ್ ಮಾಡ್ತಾರೆ ಅಂದರೆ, ನಾವು ಮಾಡೋದು ಮಕ್ಕಳು ನಮ್ಮ ಮಾತು ಕೇಳ್ತಿದ್ದಾರೆ.
ಓಕೆ ನಾವಿಷ್ಟೆಲ್ಲ ಬೆಳೆಸಿದ್ದೀವಿ ಅವರು ನಮ್ಮ ಮಾತು ಕೇಳ್ತಾ ಇಲ್ಲ ಅವರು ಅಲ್ವೇಸ್ ಬಿಸಿ ಇರುತ್ತೆ ಬೇರೆ ಓನ್ ಇಂಟ್ರೆಸ್ಟ್ ಅವರು ತಮ್ಮ ಆಸಕ್ತಿ ಮೇಲೆ ತೊಡಗಿಸ್ಕೊಳ್ತಾ ಇದ್ದಾರಲ್ಲ ಅಂತ ಬೇಜಾರಾಗ್ತದೆ ಅದಕ್ಕೆ ನೀವು ಬೇಜಾರಾಗಬೇಡ್ರಿ ಪೋಷಕರೇ ಅವರು ನಿಮ್ಮ ಮೂಲಕ ಈ ಜಗತ್ತಿಗೆ ಬಂದಿರಬಹುದು ಆದರೆ ಅವರು ನಿಮಗೆ ಸೇರಿದವರಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ಅವರು ಯಾರಿಗೆ ಸೇರಿದವರು ಜೀವನಕ್ಕೆ ಸೇರಿದವರು ಅಂಡ್ ದೋ ದೇ ಆರ್ ವಿತ್ ಯು ಯಟ್ ದೇ ಬಿಲಾಂಗ್ ನಾಟ್ ಟು ಯು ಅವರು ನಿಮ್ಮ ಜೊತೆ ಇರ್ತಾರೆ ಆದರೆ ಯಟ್ ದೇ ಬಿಲಾಂಗ್ ನಾಟ್ ಟು ಯು ಆದರೆ ನಿಮಗೆ ಸೇರಿದವರಲ್ಲ ನಿಮ್ಮ ಜೊತೆ ಇರ್ತಾರೆ ನಿಮ್ಮ ಜೊತೆ ನಿಮ್ಮಿಂದ ಅವರು ಕೆಲವು ವಿಷಯಗಳು ಕಲಿತಾರೆ ಆದರೆ ನಿಮ್ಮವರಲ್ಲ ಅವರು ನಿಮಗೆ ಸೇರಿದವರಲ್ಲ ಯು ಮೇ ಗಿವ್ ದೆಮ್ ಯುವರ್ ಲವ್ ಬಟ್ ನಾಟ್ ಯುವರ್ ಥಾಟ್ಸ್ ನೀವು ಅವ್ರಿಗೆ ಕೊಡಬೇಕು ಏನು ಕೊಡಬಹುದು ನೀವು ಅವ್ರಿಗೆ ಪ್ರೀತಿಯನ್ನು ಕೊಡ್ರಿ ನೀವು ಅವ್ರಿಗೆ ಪ್ರೀತಿಯನ್ನು ಕೊಡ್ರಿ ವಿಚಾರಗಳನ್ನಲ್ಲ ವಿಚಾರಗಳನ್ನು ಕೊಡಬೇಡ್ರಿ ಅವರಿಗೆ ವಿಚಾರಗಳನ್ನು ಅವ್ರು ನಿಮ್ಮ ವಿಚಾರವನ್ನು ತಲೆ ತುಂಬಬೇಡ್ರಿ ನೀವು ಪ್ರೀತಿ ಮಾಡ್ರಿ ಅವ್ರಿಗೆ ಮುದ್ದು ಮಾಡ್ರಿ ತಿನ್ನಿಸ್ರಿ ಉಣಿಸ್ರಿ ಬೆಳೆಸ್ರಿ ಆದರೆ ನಿಮ್ಮ ವಿಚಾರಗಳನ್ನ ಅವ್ರ ಮೇಲೆ ಹೇರಬೇಡಿ ಅಂತ ಹೇಳ್ತಿದ್ದಾರೆ ಓಕೆ ಇಲ್ಲಿ ಮತ್ತೆ ಅದೇ ವಿಷಯಕ್ಕೆ ಬರ್ತಿದ್ದೇವೆ ಹೇಗಂದ್ರೆ ಈಗ ಅವ್ರಿಗೊಂದು ಆಸಕ್ತಿ ಇರ್ತದೆ ತಂದೆಗೊಂದು ಆಸಕ್ತಿ ಇರ್ತದೆ ಅವನಿಗೆ ಒಬ್ಬ ಗ್ರೇಟ್ ಕ್ರಿಕೆಟರ್ ಆಗಬೇಕಂತ ಆಸೆ ಇರ್ತದೆ ಅಥವಾ ಒಬ್ಬ ಡ್ಯಾನ್ಸರ್ ಆಗಬೇಕು ಅನ್ನೋ ಆಸೆ ಇರ್ತದೆ ಅಥವಾ ಇಂಜಿನಿಯರ್ ಆಗಬೇಕು ಅನ್ನೋ ಆಸೆ ಇರ್ತದೆ ಪೊಲೀಸ್ ಆಫೀಸರ್ ಆಗಬೇಕನ್ನೋ ಆಸೆ ಇರ್ತದೆ ಅವರ ತಂದೆಗೆ ಅವನ ಕಡೆಯಿಂದ ಅದು ಈಡೇರಿರೋದಿಲ್ಲ ತನ್ನ ಜೀವನದಲ್ಲಿ ತಾನು ಬೆಳೆದು ದೊಡ್ಡದಾಗುವ ಹಂತದಲ್ಲಿ ಅದು ಈಡೇರಿರೋದಿಲ್ಲ ಮಗನಿಗೆ ಆಸಕ್ತಿ ಇರ್ತದೆ ಏನೋ ಅಪ್ಪನಿಗೆ ಡಾಕ್ಟರ್ ಆಗಬೇಕನ್ನೋ ಆಸಕ್ತಿ ಇತ್ತು ಆದರೆ ಆಗಿಲ್ಲ ಬೇರೆ ಒಂದು ಉದ್ಯೋಗದಲ್ಲಿ ತೊಡಗಿದ್ದಾನೆ ಮಗನಿಗೆ ಏನು ಆಸಕ್ತಿ ಇದೆ ಮಗನಿಗೆ ಅವನಿಗೆ ಫೋಟೋಗ್ರಫಿಯಲ್ಲಿ ಆಸಕ್ತಿ ಇದೆ ವೈಲ್ಡ್ ಫೋಟೋಗ್ರಫಿ ವನ್ಯಜೀವಿ ಛಾಯಾಚಿತ್ರಕನ ಆಗಿರ್ತಕ್ಕಂಥ ಆಸೆ ಇದೆ ಅವನಿಗೆ ಕಾಡಲ್ಲಿ ಸುತ್ತಾಡಿ ವೈಲ್ಡ್ ಅನಿಮಲ್ಸನ್ನೆಲ್ಲ ಫೋಟೋ ಹೊಡಬೇಕಂತ ಆಸೆ ಇದೆ ಎಕ್ಸಾಂಪಲ್ ಇದು ಆದರೆ ನಾನು ಅದೆಲ್ಲ ತಪ್ಪು ನೀ ಏನು ಮಾಡಬೇಕು ಯು ಮಸ್ಟ್ ಬಿ ಅ ಡಾಕ್ಟರ್ ನೀ ಡಾಕ್ಟರೇ ಆಗಬೇಕಂತ ಅವ್ನು ಹಿಡ್ಕೊಂಬಂದು ಏನು ಮಾಡ್ತಾರೆ ಅವನಿಗೆ ಒಂದು ಹೀಗೆ ಆಗಬೇಕಂತ ಟಾರ್ಚರ್ ಕೊಡ್ತಾರೆ ಅದಕ್ಕೆ ನಿಮ್ಮ ಥಾಟ್ಸನ್ನು ಅವ್ರ ಮೇಲೆ ಹೇರಬೇಡ್ರಿ ಅವ್ರಿಗೆ ಪ್ರೀತಿ ಕೊಡ್ರಿ ಅವ್ರು ನಿಮ್ಮ ಥಾಟ್ಸನ್ನು ಹೇರಬೇಡ್ರಿ ಫಾರ್ ದೇ ಹ್ಯಾವ್ ದೇರ್ ಓನ್ ಥಾಟ್ಸ್ ಅವ್ರು ಹುಟ್ಟುತ್ತಾರೆ ಅವರೊಂದು ತಮ್ಮದೇ ಆದ ಒಂದು ಚಿಂತನೆ ಇದೆ ದೇ ಆರ್ ಇನ್ಕ್ರೆಡಿಬಲ್ ಅಂದ್ರೆ ದೇ ಆರ್ ವೆರಿ ಡಿಫರೆಂಟ್ ಅವರು ಡಿಫರೆಂಟ್ ಆಗಿದ್ದಾರೆ ಅವ್ರು ಹುಡ್ತಾನೆ ಅವ್ರಿಗೊಂದು ಆಲೋಚನೆ ಇದೆ ಅವ್ರು ಹುಡ್ತಾನೆ ಅವ್ರ ಹತ್ರ ಏನೇನೋ ಒಂದು ಥಿಂಕ್ ಇದೆ ಅದರಿಂದ ಬೆಳೀಲಿಕ್ಕೆ ಅವ್ರಿಗೆ ಬೇಡ್ರಿ ಯು ಮೇ ಹೌಸ್ ದೇರ್ ಬಾಡೀಸ್ ಬಟ್ ನಾಟ್ ದೇರ್ ಸೌಲ್ಸ್ ನೀವು ಅವ್ರಿಗೆ ಮನೆಯಲ್ಲಿ ಮನೆ ಒಂದು ಮನೆ ಕಟ್ಕೊಡ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಅವರಿಗೆ ಆಶ್ರಯ ಕೊಡ್ಬೋದು ಆದರೆ ಅವರ ಆತ್ಮಗಳಿಗಲ್ಲ ಅವ್ರದೇ ಆತ್ಮ ಇದೆಯಲ್ಲ ಆ ಆತ್ಮಕ್ಕೆ ನೀವು ಆಶ್ರಯ ಕೊಡೋದಿಲ್ಲ ಆತ್ಮ ನಿರಂತರ ಅದು ಎಲ್ಲಿ ಬೇಕಲ್ಲಿ ಚಲಿಸ್ತದೆ ತಾನೇ ಯೋಚನೆ ಮಾಡ್ತದೆ ಅದಕ್ಕೆ ತನ್ನದೇ ಆಲೋಚನೆಗಳಿವೆ ಅದಕ್ಕೆ ನೀವು ಆಶ್ರಯ ಕೊಡ್ಲಿಕ್ಕೆ ಆಗೋದಿಲ್ಲ ಓಕೆ ಅಂದರೆ ನಿಮ್ಮ ಮಕ್ಕಳ ಮೇಲೆ ಸಂಪೂರ್ಣ ಅವ್ರ ಜವಾಬ್ದಾರಿ ನಿಮ್ಮದು ತಿಳ್ಕೊಬೇಡ್ರಿ ಅವರ ಜವಾಬ್ದಾರಿ ತಲುಪಿವೆ ಮಕ್ಕಳ ಜವಾಬ್ದಾರಿ ತಮ್ಮ ಭವಿಷ್ಯ ನಿರ್ಧರಿಸಿಕೊಳ್ಳೋದು ಅವ್ರ ಜವಾಬ್ದಾರಿಯಾಗಿದೆ ಫಾರ್ ದೇರ್ ಸೋಲ್ಸ್ ಫಾರ್ ದೇರ್ ಸೋಲ್ಸ್ ಡ್ವೆಲ್ ಇನ್ ದ ಹೌಸ್ ಆಫ್ ದ ಟುಮಾರೋ ವಿಚ್ ಯು ಕೆನಾಟ್ ವಿಸಿಟ್ ನಾಟ್ ಈವನ್ ಯುವರ್ ಡ್ರೀಮ್ಸ್ ಅವರ ಆತ್ಮಗಳು ಹೇಗಿದೆ ಅಂದರೆ ನಾಳೆಗಳಲ್ಲಿ ಬದುಕ್ತಾ ಇವೆ ನಾಳೆಯ ಬಾಳಿನಲ್ಲಿ ಬದುಕ್ತಾ ಇವೆ ಅವುಗಳನ್ನು ನೀವು ನಿಮ್ಮ ಕನಸಲ್ಲಿ ಕೂಡ ನೋಡಲಿಕ್ಕಾಗೋದಿಲ್ಲ ಅಂದರೆ ಅವರ ಆಲೋಚನೆ ಎಷ್ಟು ಫಾಸ್ಟ್ ಆಗಿವೆ ಅವರ ಆಲೋಚನೆ ಎಷ್ಟು ಮುಂದಾಗಿವೆ ಮಕ್ಕಳ ಆಲೋಚನೆ ಅಂದರೆ ಅದ್ಭುತವಾದ ಆಲೋಚನೆಗಳಿವೆ ಅವರು ನಾಳೆಗಳಲ್ಲಿ ಬದುಕ್ತಾರೆ ಫ್ಯೂಚರ್ನಲ್ಲಿ ಬದುಕ್ತಾ ಇದ್ದಾರೆ ಅವರ ಆ ದಿನಗಳನ್ನು ನೀವು ಅವರ ಜೀವನವನ್ನು ನೀವು ಕನಸಲ್ಲಿ ಕೂಡ ಕಲ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಯು ಮೇ ಸ್ಟ್ರೈವ್ ಟು ಬಿ ಲೈಕ್ ದೆಮ್ ಬಟ್ ಸೀಕ್ ನಾಟ್ ಟು ಮೇಕ್ ಡೆಮ್ ಲೈಕ್ ಯು ಇಲ್ಲಿ ಒಂದು ವಿಶೇಷವಾಗಿ ಹೇಳ್ತಿದ್ದಾರೆ ನೀವು ಪ್ರಯತ್ನಪಟ್ಟು ಅವರಂತಾಗ್ರಿ ತಂದೆ ತಾಯಿಗಳೇ ನೀವೇನಿದ್ದೀರಲ್ಲ ನೀವು ಯಾರಂತಾಗ್ರಿ ಆ ಮಕ್ಕಳಂತಾಗ್ರಿ ಟ್ರೈ ಟು ಲರ್ನ್ ಸಮಥಿಂಗ್ ಫ್ರಮ್ ಯುವರ್ ಚಿಲ್ಡ್ರನ್ ಆ ಮಕ್ಕಳಿಂದ ಏನಾದರೂ ಕಲೀರಿ ಅವರಂತಾಗಿ ಪ್ರಯತ್ನ ಮಾಡ್ರಿ ಆ ಮಗು ಎಷ್ಟು ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದೆ ಆ ಮಗುವಿನ ಜೊತೆ ಆಟ ಆಡ್ರಿ ಕಲೀರಿ ಬಟ್ ನಿಮ್ಮಂತೆ ಅವ್ರನ್ನ ಮಾಡಲಿಕ್ಕೆ ಹೋಗಬೇಡ್ರಿ ಬಟ್ ಸೀಕ್ ನಾಟ್ ಟು ಮೇಕ್ ದೆಮ್ ಲೈಕ್ ಯು ನಿಮ್ಮ ಥರನೇ ಸೀರಿಯಸ್ ಆಗಿರಬೇಕು ಗಂಭೀರವಾಗಿರ್ಬೋದು ಎಲ್ಲಿ ನಗಬಾರ್ದು ಹೀಗೆ ಅವ್ರು ನೀವು ಹೇಳಿದ ಥರನೇ ಎಜುಕೇಷನ್ ಮಾಡ್ಕೊಂಡು ಬರಬೇಕು ನೀವು ಹೇಳಿದ ಕೆಲಸದಲ್ಲಿ ಅವ್ರು ಇರಬೇಕು ತಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಬಿಟ್ಟು ತಮ್ಮ ಓನ್ ಇಂಟ್ರೆಸ್ಟ್ ಅಂತ ಬಿಟ್ಟು ನಿಮ್ಮ ಥರ ಆಗಬೇಕು ಅಂತ ದಯವಿಟ್ಟು ಬಯಸಬೇಡಿ ಅಂತ ಹೇಳ್ತಿದ್ದಾರೆ ಫಾರ್ ಲೈಫ್ ಗೋಸ್ ನಾಟ್ ಬ್ಯಾಕ್ವರ್ಡ್ ನಾರ್ ಟ್ಯಾರೀಸ್ ವಿತ್ ಎಸ್ಟರ್ಡೇ ಅವ್ರನ್ನ ತಡಿಬೇಡಿ ಅವ್ರನ್ನ ಬಿಟ್ಟು ಬಿಡ್ರಿ ಅವ್ರೇನು ಮಾಡ್ತಾರೆ ತಮ್ಮ ಓನ್ ಇಂಟ್ರೆಸ್ಟ್ ಮೇಲೆ ಅವ್ರ ಜೀವನದಲ್ಲಿ ಬಹಳ ಮುಂದೆ ಹೋಗ್ತಾರೆ ಅವ್ರನ್ನ ತಡೋರು ಏನಾಗ್ತದೆ ಜೀವನ ನಿಂತಲ್ಲಿ ನಿಲ್ಲೋದಿಲ್ಲ
ಫಾರ್ ಲೈಫ್ ಗೋಸ್ ನಾಟ್ ಬ್ಯಾಕ್ವರ್ಡ್ ಜೀವನ ಎಂತಲ್ಲಿ ನಿಲ್ಲೋದಿಲ್ಲ ಹಿಂದಕ್ಕೆ ಹೋಗೋದಿಲ್ಲ ಟ್ಯಾರೀಸ್ ಟ್ಯಾರೀಸ್ ಅಂದ್ರೆ ಲಿಂಗರ್ ಲಿಂಗರ್ ಅಂದ್ರೆ ಅಲ್ಲಿ ಸುತ್ತ ಹೊಡೆಯೋದು ಅಲ್ಲಿ ನಿಲ್ಲೋದು ಜೀವನ ನಿಂತಲ್ಲಿ ನಿಲ್ಲೋದಿಲ್ಲ ಅಥವಾ ಹಿಂದಿನ ದಿನಕ್ಕೆ ಹೋಗೋದಿಲ್ಲ ಅದು ಇವಾಗಲೂ ಚಲಿಸ್ತಾ ಇರ್ತದೆ ಜೀವನ ಚಲಿಸ್ತಕ್ಕಂಥದ್ದು ಆ ಮಕ್ಕಳ ಜೀವನ ಚಲಿಸ್ತಕ್ಕಂಥ ಒಂದು ನದಿ ಇದಾಗಿ ಅದನ್ನು ತಡೀಬೇಡಿ ತಡೆದ್ರೆ ಏನಾಗ್ತದೆ ಮಕ್ಕಳ ಜೀವನ ಹಾಳಾಗ್ತದೆ ಅಂತ ಹೇಳ್ತಿದೆ ಯು ಆರ್ ದ ಬೋಸ್ ಫ್ರಮ್ ವಿಚ್ ಯುವರ್ ಚಿಲ್ಡ್ರನ್ ಆರ್ ಲಿವಿಂಗ್ ಅರೋಸ್ ಆರ್ ಸೆಂಟ್ ಫೋರ್ ನೀವೇನು ನೀವೊಂದು ಬಿಲ್ ಇದ್ದಾಗೆ ಬಿಲ್ ಗೊತ್ತಲ್ಲ ಬೋ ನೀವೊಂದು ಬಿಲ್ ಇದ್ದಾಗೆ ನಿಮ್ಮ ಮಕ್ಕಳಿಂದಾರಲ್ಲ ಅವರು ಜೀವಂತ ಬಾಣಗಳು ಆ ಜೀವಂತ ಬಾಣಗಳನ್ನು ದೇವರು ಏನು ಮಾಡ್ತಾನೆ ಇಲ್ಲಿ ಬಿಲ್ಲು ತಂದೆ ತಾಯಿಗಳು ಜೀವಂತ ಬಾಣಗಳು ಯಾರು ಮಕ್ಕಳು ಅರೋಸ್ ಬಾಣಗಳು ಆಮೇಲೆ ಸೆಂಟ್ ಫೋರ್ತ್ ಒಂದು ಗುರಿ ಕಡೆಗೆ ಹೋಗಬೇಕಂತ ದೇವರೇನು ಮಾಡ್ತಾನೆ ಬಿಲ್ಲನ್ನು ಬಾಗಿಸಿ ಬಾಣಗಳನ್ನು ಕೂಡಿ ಜೋರಾಗಿ ಎಳೆದು ಬಿಡ್ತಾನೆ ದೇವರು ನಿಮ್ಮನ್ನು ಬಗ್ಗಿಸ್ತಾನೆ ಅದಕ್ಕೆ ಸಂತೋಷಪಡಿ ಅಂದರೆ ಮಕ್ಕಳಿಗೋಸ್ಕರ ತ್ಯಾಗ ಮಾಡಿರಿ ಅವ್ರ ಜೀವನವನ್ನು ರೂಪಿಸಿರಿ ಅಂತ ಹೇಳ್ತಿದ್ದಾರೆ ಹೇಗೆ ರೂಪಿಸಬೇಕು ಮಕ್ಕಳಿಗೆ ಏನು ಆಸಕ್ತಿ ಇದೆಯಲ್ಲ ಅದೇ ಒಂದು ಮಾರ್ಗದಲ್ಲಿ ರೂಪಿಸಬೇಕು ಜೀವನವನ್ನು ದ ಆರ್ಚರ್ ಸೀಸ್ ದ ಮಾರ್ಕ್ ಅಪಾನ್ ದ ಪಾತ್ ಆಫ್ ದ ಇನ್ಫಿನಿಟಿ ಆ್ಯಂಡ್ ಹೀ ಬೆಂಡ್ಸ್ ಯು ವಿತ್ ಹೀಸ್ ಮೈಂಡ್ ದ್ಯಾಟ್ ಹೀಸ್ ಆರೋಸ್ ಮೇ ಗೋ ಶಿಫ್ಟ್ ಆ್ಯಂಡ್ ಫಾರ್ ಸ್ವಿಫ್ಟ್ ಆ್ಯಂಡ್ ಫಾರ್ ಸ್ವಿಫ್ಟ್ ಅಂದರೆ ಸ್ಪೀಡ್ ವೇಗವಾಗಿ ಬಹಳ ವೇಗವಾಗಿ ಫಾರ್ ಅಂದರೆ ದೂರ ಇಲ್ಲಿ ಆರ್ಚರ್ ಹೂ ಇಸ್ ದ ಆರ್ಚರ್ ಹಿಯರ್ ಗಾಡ್ ದೇವರೇ ಆರ್ಚರ್ ಇಲ್ಲಿ ಅಂದರೆ ಬಿಲ್ಲುಗಾರ ಅಂದರೆ ಯಾರಲ್ಲಿ ದೇವರು ಅವ್ರು ಏನು ಮಾಡ್ತಾರೆ ದೇವರು ಏನು ಮಾಡ್ತಾನೆ ನೀವು ಪೇರೆಂಟ್ಸ್ ಅನ್ನೋಂತಹ ಒಂದು ಬೆಲ್ಲನ್ನು ತಗೊಂಡು ಮಕ್ಕಳನ್ನಂಥ ಜೀವಂತ ಮಾನಗಳನ್ನು ಕೂಡಿ ಜೋರಾಗಿ ಎಳೆದು ಬಿಡ್ತಾನೆ ಎಲ್ಲಿಗೆ ಎಳೆದು ಬಿಡ್ತಾನೆ ಇನ್ಫಿನಿಟಿ ಅನಂತದಲ್ಲಿ ಎಳೆದು ಬಿಡ್ತಾನೆ ಗುರಿಯಡೆಗೆ ಎಳೆದು ಬಿಡ್ತಾನೆ ಬಹಳ ದೂರ ಬಹಳ ಸ್ಪೀಡಾಗಿ ಮಕ್ಕಳೇನಾಗ್ತವೆ ಚಲಿಸ್ತಾ ಹೋಗಿ ತಮ್ಮ ಗುರಿಯನ್ನು ಮುಟ್ತಾರೆ ಅವರು ಅಂತ ಹೇಳ್ತಾರೆ ಅಂದರೆ ಮಕ್ಕಳ ತಂದೆ ತಾಯಿಗಳ ಸಹಾಯದಿಂದ ಮಕ್ಕಳೇನು ಮಾಡಬೇಕು ತಮ್ಮ ಜೀವನದ ಗುರಿಯನ್ನು ಕಂಡುಕೋಬಹುದು ಕಂಡುಕೋಬೇಕು ಅಂತ ಹೇಳ್ತಿದ್ದಾರೆ ಕೆಲವು ತಂದೆಗಳು ನಿಮಗಿದ್ದಂಥ ತಂದೆಗಳು ಜಗತ್ತಿನಲ್ಲಿ ಬಹುಶಃ ಎಲ್ಲರಿಗೂ ಇರಲಿಕ್ಕಿಲ್ಲ ಅಂದರೆ ಎಲ್ಲೋ ಒಬ್ಬರಿಗೇನ ಇರಲ್ಲ ತಂದೆ ಇರೋದಿಲ್ಲ ತಾಯಿ ಇರೋದಿಲ್ಲ ಅಥವಾ ಇಬ್ಬರು ಇರೋದಿಲ್ಲ ಕೆಲವು ಇಬ್ಬರು ಇದ್ದರೂ ಕೂಡ ಮಕ್ಕಳ ಬಗ್ಗೆ ಆಸಕ್ತಿ ವಹಿಸುವಂಥ ತಂದೆ ತಾಯಿಗಳು ಇರೋದಿಲ್ಲ ಓಕೆ ನೀವು ಆ ಕಡೆ ಈ ಕಡೆ ಓದ್ತಿರ್ತೀರಿ ಕೇಳ್ತಿರ್ತೀರಿ ಅಂದರೆ ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಯಾವುದೇ ಗಮನ ಕೊಡ್ತಿರೋದಿಲ್ಲ ಅಂದರೆ ತ್ಯಾಗ ಮಾಡ್ತಿರೋದಿಲ್ಲ ತಮ್ಮ ತಮ್ಮ ಒಂದು ಸ್ವಹಿತಾಸಕ್ತಿಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಅವ್ರು ಏನು ಮಾಡ್ತಿರ್ತಾರೆ ಆಲ್ವೇಸ್ ಸಮಯವನ್ನು ಕಳೀತಿರ್ತಾರೆ ತಂದೆ ಮತ್ತು ತಾಯಿ ತಮ್ಮ ತಮ್ಮ ಕೆಲಸದಲ್ಲಿ ಬಿಜಿ ಆಗಿರ್ತಾರೆ ತಂದೆ ಹಣ ಗಳಿಸೋದ್ರಲ್ಲಿ ಬಿಜಿ ಆಗಿರ್ತಾರೆ ತಾಯಿ ಇನ್ನೊಂದು ಏನೋ ಆಕೆ ಅವಳೊಂದು ಜಾಬ್ ಮಾಡಿರ್ತಾಳೆ ಮಕ್ಕಳ ಬಗ್ಗೆ ಆಸಕ್ತಿನೇ ಇರೋದಿಲ್ಲ ಅವರಿಗೆ ಮಕ್ಕಳನ್ನು ಬೆಳೆಸಬೇಕು ಅವರಿಗೆ ಸಮಯವನ್ನು ಕೊಡಬೇಕು ಅವರು ಪ್ರೀತಿಯನ್ನು ಕೊಡಬೇಕು ಅವರನ್ನು ಬೆಳೆಸಬೇಕು ಅನ್ನೋದು ಅವರಿಗೆ ಆಸಕ್ತಿ ಇರೋದಿಲ್ಲ ಅವರು ಹಣ ಗಳಿಕೆಯಲ್ಲಿ ಮುಂದುವರೆದಿರ್ತಾರೆ ಅಥವಾ ತಮ್ಮ ಯಾವುದೋ ಒಂದು ತಮ್ಮ ಇಂಟ್ರೆಸ್ಟಲ್ಲಿ ಅವರು ಮುಂದುವರು ಮಕ್ಕಳ ಜೀವನವನ್ನು ಹಾಳು ಮಾಡ್ತಾರೆ ಅನ್ನೋದನ್ನು ಹೇಳ್ತಿದ್ದಾರೆ ಲೆಟ್ ಯುವರ್ ಬೆಂಡಿಂಗ್ ಇನ್ ದ ಆರ್ಚರ್ ಹ್ಯಾಂಡ್ ಬಿ ಫಾರ್ ಗ್ಲಾಡ್ನೆಸ್ ನೀವು ಮಕ್ಕಳ ಬಗ್ಗೆ ಈಗ ತ್ಯಾಗ ಮಾಡ್ತೀನಿ ಅಂತ ಹೇಳಿ ನೀವು ಬೇಜಾರು ಮಾಡ್ಕೋಬೇಡಿ ನೀವು ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ದೇವರು ನಿಮ್ಮನ್ನು ಏನು ಮಾಡ್ತದಲ್ಲಿ ತ್ಯಾಗಕ್ಕೆ ಸಿದ್ಧರಾಗ್ರಿ ಅಂತ ಹೇಳ್ತಿದ್ದಾನೆ ದೇವರು ನಿಮ್ಮನ್ನು ಬೆಂಡೆ ಮಾಡ್ತಿದ್ದಾನೆ ಅಂದರೆ ದೇವರು ನಿಮಗೆ ಕೆಲವು ಕಷ್ಟಗಳನ್ನು ಕೊಟ್ಟು ಮಕ್ಕಳನ್ನು ಮುಂದೆ ಹೋಗಲಿಕ್ಕೆ ಹೆಲ್ಪ್ ಮಾಡ್ತಿದ್ದಾನೆ ಅದಕ್ಕೆ ನೀವು ಖುಷಿ ಪಡ್ರಿ ಮಕ್ಕಳಿಗೆ ನಾವು ಇಷ್ಟೆಲ್ಲ ಮಾಡಿದ್ದೀವಿ ಮಕ್ಕಳು ನಮ್ಮ ನೋಡದೆ ಹೋದ್ರಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮಕ್ಕಳು ನಿಮ್ಮಿಂದ ಮುಂದೆ ಹೋಗಿದ್ದಾರೆ ಇದು ಜೀವನದ ಸತ್ಯ ಅವರು ಮುಂದೆ ಹೋಗ್ತಾನೆ ಇರ್ತಾರೆ ಅದರ ಬಗ್ಗೆ ಬೇಜಾರು ಮಾಡ್ಕೋಬೇಡ್ರಿ ಖುಷಿ ಪಡ್ರಿ ಅಂತ ಹೇಳ್ತಿದ್ದಾರೆ ಫಾರ್ ಈವನ್ ಆಸ್ ಹಿ ಲವ್ಸ್ ದ ಹ್ಯಾರೋ ದ್ಯಾಟ್ ಫ್ಲೈಸ್ ಸೊ ಹಿ ಲವ್ಸ್ ಆಲ್ಸೋ ದ ಬೋ ದಟ್ ಈಸ್ ಸ್ಟೇಬಲ್ ಇಲ್ಲಿ ಬಿಲ್ಲನ್ನು ಹೂಡಿ ಬಾಣ ಬಿಟ್ಟ ಮೇಲೆ ಆ ಬೋ ಒಂದು ಬಿಲ್ಲು ಅಲ್ಲೇ ಇರ್ತದೆ ಬಾಣಗಳು ದೂರದ ದೂರ ದೂರದವರೆಗೆ ಏನಾಗ್ತಿರ್ತವೆ ಹೋಗ್ತಿರ್ತವೆ ತಮ್ಮ ಗುರಿ ಕಡೆಗೆ ಹೋಗ್ತಿರ್ತವೆ ಬಾಣಗಳು ಹಾರಿ ಹಾರಿ ದೂರದ ಗುರಿ ಕಡೆಗೆ ಸ್ವಿಫ್ಟ್ ಬಹಳ ಸ್ಪೀಡಾಗಿ ಹೋಗ್ತಿರ್ತವೆ ಆದರೆ ಬಾಣ ಅಲ್ಲೇ ಇರ್ತದೆ ಇದನ್ನು ನೋಡಿ ದೇವರು ಖುಷಿ ಪಡ್ತಾನೆ ಅವನು ಪ್ರೀತಿಸ್ತಾನೆ ಯಾರನ್ನು ಹಾರುವಂಥ ಬಾಣಗಳನ್ನು ಪ್ರೀತಿಸ್ತಾನೆ ಸ್ಟೇಬಲ್ ಆಗಿ ಅಲ್ಲೇ ಇದ್ದಂಥ ಬೆಲ್ಲನ್ನು ಪ್ರೀತಿಸ್ತಾನೆ ಓಕೆ ನೀವು ತಂದೆ ತಾಯಿಗಳಿಗೆ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಾ ಇಲ್ಲಿಗೆ ಒಂದಿಷ್ಟು ಲೈನ್ಸನ್ನು ಹೇಳ್ತಾ ಮುಗಿಸ್ತೇನೆ ಓಕೆ ಇದು ಪ್ರಾಫಿಟ್ ಇನ್ ದ ಪ್ರಾಫಿಟ್ ಅನ್ನೋಂಥ ವರ್ಕ್ ಯಾರು ಬರೆದರು ಖಲೀಲ್ ಗಿಬ್ರಾನ್ ಖಲೀಲ್ ಗಿಬ್ರಾನ್ ಅವರು ಬರೆದರು ಆ ವರ್ಕ್ನಲ್ಲಿರ್ತಕ್ಕಂಥ ದ ಪ್ರಾಫಿಟ್ ಅದರಲ್ಲಿ ಮೋರ್ ದನ್
ನಿಯರ್ಲಿ 26 ಈ ತರ ಸಂದೇಶಗಳು ಇರತಕ್ಕಂತ ಒಂದು ಪೋಯೆಟಿಕ್ ಎಸ್ಸೆ ಇದೆ ನಿಮಗೆ ಒಂದನ್ನ ಆಯ್ದು ಇಲ್ಲಿ ಸಿಲೆಬಸ್ ಕೇಳಲಾಗಿದೆ ಓಕೆ ಇಷ್ಟು ನೋಡಿದ್ರೆ ಇದರಲ್ಲಿ ಯಾವುದರ ಬಗ್ಗೆ ಇದೆ ತಂದೆ ತಾಯಿಗಳು ಮಕ್ಕಳನ್ನು ಬೆಳೆಸೋದ್ರೆ ಹೇಗೆ ಅನ್ನೋದ್ರ ಬಗ್ಗೆ ಇದೆ ಓಕೆ ಇಲ್ಲಿ ಈ ಪೋಯಮ್ ಏನಿದೆ ಇಲ್ಲಿಗೆ ಎಂಡ್ ಆಗುತ್ತೆ ನೀವು ಏನು ಮಾಡಬೇಕು ಇಲ್ಲಿ ಕಾಂಪ್ರಿಹೆನ್ಷನ್ ಕ್ವೆಶ್ಚನ್ಸ್ ಅನ್ನು ಬರಿತಾ ಬರ್ತಾ ಹೋಗಬೇಕು ಫೇರ್ ವರ್ಕ್ ಅಲ್ಲಿ ಸಜೆಸ್ಟೆಡ್ ರೀಡಿಂಗ್ ಏನಿದೆ ಇಲ್ಲಿ ನೀವು ಇಲ್ಲಿ ಓದಬಹುದು ಪೇಜ್ ನಂಬರ್ 19 ಅಲ್ಲಿ ಬಂದು ಇಫ್ ರೋಡ್ಯಾರ್ಡ್ ಕಿಪ್ಲಿಂಗ್ ಅವರು ಬರೆದಂತಹ ಇದೇ ತರಹದ ಒಂದು ಪೋಯಮ್ ಅನ್ನು ಓದಬಹುದು ಅಬ್ರಹಾಂ ಲಿಂಕನ್ ಅವರು ಬರೆದಂತಹ ಲೆಟರ್ ಟು ಹಿಸ್ ಸನ್ಸ್ ಟೀಚರ್ ಇದು ಹೈಸ್ಕೂಲ್ ನೀವು ಓದಿ ಬಂದಿದ್ರೆ ಆಗಲೇ ಅದನ್ನು ಕೂಡ ಓದಬಹುದು ಪ್ರೋಸ್ ಪೋಯಮ್ಸ್ ಅಂತ ಕರೀತಾರೆ ಖಲೀಲ್ ಗಿಬ್ರಾನ್ ಅವರ ಬೇರೆ ಪೋಯಮ್ಸ್ ಅನ್ನು ಓದಬಹುದು ಖಲೀಲ್ ಗಿಬ್ರಾನ್ ಬಗ್ಗೆ ಡಾಕ್ಟರ್ ಪ್ರಭುಶಂಕರ್ ಅವರು ಒಂದು ಪುಸ್ತಕವನ್ನು ಕನ್ನಡದಲ್ಲಿ ಬರೆದಿದ್ದಾರೆ ಅದನ್ನು ಕೂಡ ಓದಬಹುದು ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ ಇದರ ಕನ್ನಡ ಅನುವಾದ ಬೇಕಾದರೆ ಪೇಜ್ ನಂಬರ್ 20 ಇಲ್ಲಿ ನಿಮಗೆ ಕನ್ನಡ ಅನುವಾದ ಬಿಡ್ತಾರೆ ಓದಿ ತಿಳ್ಕೊಬೋದು ಓಕೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕೀಪ್ ವಾಚಿಂಗ್